ಇನ್ನು ಉತ್ತರ ಪ್ರದೇಶದಲ್ಲಿ ಬುಲ್ಡೋಜರ್ ಸೌಂಡ್ ಅನ್ನ ನೀವಂತೂ ಕೇಳಿದ್ದೀರಾ, ಹೇಗಾಗ್ತಾ ಇದೆ ಅಂತ ಅದಕ್ಕೆ ಬಹಳಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಬುಲ್ಡೋಜರ್ಗೆ ಬ್ರೇಕ್ ಹಾಕೋಕೆ ಆಗ್ತಾ ಇಲ್ಲ. ಬುಲ್ಡೋಜರ್ ತಡೆಗೆ ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ. ಅಕ್ರಮ ಕಟ್ಟಡಗಳ ನೆಲಸಮಕ್ಕೆ ತಡೆ ನೀಡೋಕೆ ಅಸಾಧ್ಯ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಎಲ್ಲರಿಗೂ ಕಾನೂನು ಒಂದೇ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಬುಲ್ಡೋಜರ್ಗೆ ತಡೆ ನೀಡಬೇಕು ಅಂತ ಜೈ ಜಮಿಯತ್ ಈಗ ಕೋರಿತ್ತು ಅದನ್ನು, ಬಟ್ ಆಗಲ್ಲ. ಅಕ್ರಮವಾಗಿ ಕಟ್ಟಿರುವಂಥ ಕಟ್ಟಡವನ್ನು ನೆಲಸಮ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ತಡೆಯನ್ನು ಕೊಟ್ಟಿಲ್ಲ, ಅದನ್ನು ಅಸಾಧ್ಯ ಅಂತ ಹೇಳಿದೆ. ನಿಲ್ಸೋಕ್ಕಾಗಲ್ಲ, ಅಕ್ರಮವಾಗಿರೋದನ್ನು ತೆರವು ಮಾಡಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಬುಲ್ಡೋಜರ್ ಇನ್ನೊಂದಿಷ್ಟು ಸೌಂಡ್ ಮಾಡುತ್ತೆ, ಬುಲ್ಡೋಜರ್ ಜೊತೆಗೆ ಜೆ ಸಿ ಬಿನೂ ಹೋಗುತ್ತೆ, ಇನ್ನು ಮುಂದೆ ಅದು ನಿಲ್ಲಲ್ಲ, ಮುಂದುವರಿಯತ್ತೆ. ಬಹಳಷ್ಟು ಜನ ಹೇಳ್ತಾ ಇದ್ರು ಇದು ಸಂವಿಧಾನವನ್ನು ಸುಪ್ರೀಂಗಿಂತಲೂ ಮೇಲೇನ್ರಿ, ನ್ಯಾಯಾಧೀಶರೇನ್ರಿ ಅವರು ಅಂತೆಲ್ಲ ಬಹಳ ದೊಡ್ಡದಾಗಿ ಮಾತನಾಡಿದರು. ನಿನ್ನೆ ಇಲ್ಲೇ ಚಿಕ್ಕಮಗಳೂರಲ್ಲಿ ಒಂದಾಗಿತ್ತು. ಚಿಕ್ಕಮಗಳೂರಲ್ಲಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಾನೇ ಹೋಗಿ ಮಲ್ಕೊಳ್ತೀನಿ ಅಲ್ಲ ಅಂತೇಳಿ. ಹೋಗಿ ಈಗ ಸುಪ್ರೀಂ ಕೋರ್ಟ್ ಹೇಳಿದೆ ಕೇಳಿ ಅಲ್ಲಿ. ಅಕ್ರಮ ಕಟ್ಟಡಗಳು ಯಾವುದೇ ಇದ್ದರೂ ನೆಲಸಮ ಆಗತ್ತೆ ಅಷ್ಟೇ, ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಅವುಗಳನ್ನೆಲ್ಲ ತಡೆ ನೀಡೋಕ್ಕಂತೂ ಅಸಾಧ್ಯ ಅಂತ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ನಿಂತು ಬಿಡುತ್ತೆ, ಇದಕ್ಕೆ ಅವಕಾಶವನ್ನು ಕೊಡೋದಿಲ್ಲ, ಸುಪ್ರೀಂ ಕೋರ್ಟ್ ನಿಲ್ಲಿಸಿಬಿಡುತ್ತೆ ಅಂತ ಹೇಳಿದರು. ಬಟ್ ಸುಪ್ರೀಂ ಕೋರ್ಟ್ ಸ್ಪಷ್ಟ ಹೇಳಿದೆ, ಅಕ್ರಮ ಅಕ್ರಮನೇ ಅಷ್ಟೇ.